ನಮಸ್ಕಾರ, ಟೈಮ್ಸ್ ಆಫ್ ಉತ್ತರ ಕರ್ನಾಟಕಕ್ಕೆ ಸ್ವಾಗತ. ನಾನು ಸಿದ್ಧಾರ್ಥ ಸೇಡಂ. ಮೊದಲಿಗೆ ಹೆಡ್ಲೈನ್ಸ್. ಕಂದಮ್ಮಗಳಿಗೆ ಪಲ್ಸ್ ಪೋಲಿಯೋ ಹಾಕಿದ ಅಮಿತ್ ಶಾ. ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆ ಹಾಕುವ ಮುಖಾಂತರ ಚಾಲನೆ. ಕಲಬುರಗಿಯಲ್ಲಿ ಮಹಾಯೋಗಿ ವೇಮನ್ ಜಯಂತಿ ಆಚರಣೆ. ಮುಂದಿನ ದಿನಗಳಲ್ಲಿ ಮಹಾಯೋಗಿ ವೇಮನ್ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಣೆ. ಕಲಬುರಗಿಯಲ್ಲಿ ಎಲ್ಲಾ ಶರಣ ವ್ಯಕ್ತಿಗಳ ಮೂರ್ತಿಗಳ ಪ್ರತಿಷ್ಠಾಪನೆ. ಶಾಸಕ ದತ್ತಾತ್ರೇಯ ಪಾಟೀಲ್ ಭರವಸೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭೇಟಿಯಾಗಿ ಸನ್ಮಾನ ಮಾಡಿದ್ದೇನೆ. ಸಂಪುಟ ವಿಸ್ತರಣೆಯ ಬಗ್ಗೆ ರಾಜ್ಯದ ನಾಯಕರು ಚರ್ಚೆ ಮಾಡುತ್ತಾರೆ. ಹಿರೇಕೇರೂರು ಶಾಸಕ ಬಿಸಿ ಪಾಟೀಲ್ ಹೇಳಿಕೆ. ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮದ ದಿನವಾಗಿರುವ ಭಾನುವಾರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಹುಬ್ಬಳ್ಳಿಯಲ್ಲಿ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆ ಹಾಕುವ ಮುಖಾಂತರ ಚಲನೆಯನ್ನ ನೀಡಿದ್ದಾರೆ. ಹುಬ್ಬಳ್ಳಿಯಲ್ಲಿರುವ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ನಿವಾಸದ ಬಳಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಅಮಿತ್ ಶಾ ಅವರು ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆ ಹಾಕಿದ್ರು. ಪ್ರಹ್ಲಾದ್ ಜೋಶಿ ಅವರ ಕೋರಿಕೆ ಮೇಲೆ ಅವರ ಮನೆಗೆ ಅಮಿತ್ ಶಾ ಭೇಟಿ ನೀಡಿದ್ದು ಅಮಿತ್ ಶಾ ಅವರಿಗೆ ಅದ್ದೂರಿಯಾಗಿಯೇ ಸ್ವಾಗತವನ್ನ ಮಾಡಿದ್ರು. ಬಳಿಕ ಜೋಶಿಯವರ ನಿವಾಸದಲ್ಲಿ ಉಪಹಾರ ಸೇವನೆ ಮಾಡಿದರು. ಪೌರತ್ವ ತಿದ್ದುಪಡಿ ಕಾಯ್ದೆ ಪರವಾಗಿ ನೆಹರು ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಬೃಹತ್ ಜನಜಾಗೃತಿ ರ್ಯಾಲಿಯಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ಅಮಿತ್ ಶಾ ಅವರು ನಗರಕ್ಕೆ ಆಗಮಿಸಿದ್ದರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭೇಟಿಯಾಗಿ ಸನ್ಮಾನ ಮಾಡಿದ್ದೇನೆ. ಸಂಪುಟ ವಿಸ್ತರಣೆಯ ಬಗ್ಗೆ ರಾಜ್ಯದ ನಾಯಕರು ಚರ್ಚೆ ಮಾಡುತ್ತಾರೆ ಎಂದು ಹಿರೇಕೇರೂರು ಶಾಸಕ ಬಿಸಿ ಪಾಟೀಲ್ ಹೇಳಿದರು. ಹುಬ್ಬಳ್ಳಿ ನಗರದ ಖಾಸಗಿ ಹೋಟೆಲ್ನಲ್ಲಿ ಅಮಿತ್ ಶಾ ಭೇಟಿಯಾಗಿ ಮಾತನಾಡಿದ ಅವರು, ರಮೇಶ್ ಜಾರಕಿಹೊಳಿ ಸಹ ಶಾ ಭೇಟಿಯಾಗಿದ್ದಾರೆ ಎಂದರು. ಆದರೆ ಅಮಿತ್ ಶಾ ಭೇಟಿಗೆ ಅವಕಾಶ ನೀಡಿದ್ರಾ ಎಂಬ ಮಾಧ್ಯಮದವರ ಪ್ರಶ್ನೆಗೆ ರಮೇಶ್ ಜಾರಕಿಹೊಳಿ ಪ್ರತಿಕ್ರಿಯಿಸಿ, ನನಗೆ ಅವರು ಸಮಯ ಕೊಟ್ಟಿಲ್ಲ ಎಂದರು. ಕಳೆದ ಒಂದು ಗಂಟೆಗೂ ಹೆಚ್ಚು ಕಾಲ ಭೇಟಿ ಮಾಡಲು ರಮೇಶ್ ಹಾಗೂ ತಂಡ ಕಾಯುತ್ತಾ ನಿಂತಿತ್ತು. ಅಮಿತ್ ಶಾ ಭೇಟಿಗೆ ನಿರಾಕರಣೆ ಹಿನ್ನೆಲೆಯಲ್ಲಿ ರಮೇಶ್ ಜಾರಕಿಹೊಳಿ, ಶ್ರೀಮಂತ್ ಪಾಟೀಲ್ ಹಾಗೂ ಮಹೇಶ್ ಕುಮಟಳ್ಳಿ ಖಾಸಗಿ ಹೋಟೆಲ್ನಿಂದ ಕಾಲ್ಕಿತ್ತರು. ಬಳಿಕ ಶ್ರೀಮಂತ್ ಪಾಟೀಲ್ ಮಾತನಾಡಿ, ಸಂಪುಟ ವಿಸ್ತರಣೆ ಬಗ್ಗೆ ಅವಸರ ಇಲ್ಲ. ಸಂಪುಟ ವಿಸ್ತರಣೆ ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಸಚಿವ ಸ್ಥಾನದ ಭರವಸೆ ಇದೆ, ಆದರೆ ಯಾವಾಗ ಎಂಬುದು ಗೊತ್ತಿಲ್ಲ. ಭರವಸೆ ಕೊಟ್ಟಿದ್ದಾರೆ, ಮತ್ತೆ ಆ ಬಗ್ಗೆ ಚರ್ಚೆ ಮಾಡಿಲ್ಲ ಎಂದು ತಿಳಿಸಿದರು. ನಮಗೇನು ಗಡಬಡಿ ಇಲ್ಲ ಅದರಲ್ಲಿ, ಅರ್ಜೆನ್ಸಿ ಏನೂ ಇಲ್ಲ, ಅರ್ಜೆನ್ಸಿ ಏನೂ ಇಲ್ಲ. ಏನಿಲ್ಲ, ಪಾರ್ಟಿ ವಿಚಾರ ಐತೆ, ಅದು ನಮ್ಗೆ ಸಂಬಂಧ ಇಲ್ಲ. ಅದು ಇಲ್ಲ, ಯಾರ ಜೊತೆಲೇ ಮಾತಾಡಿದ್ರು ಯಾವಾಗ ಮಾಡ್ತೀವಿ ಅಂತ ಹೇಳಿದಾರೆ ಸರ್ ಅವರು, ನೀವೇನ್ ಕೇಳಿದಿರಿ? ಅವರು ಮಾಡೋದು ಮನಸ್ಸಿನಾಗಿತ್ತು, ಯಾವಾಗ ಮಾಡ್ತಾರೆ ಅವಾಗ ನಾವು ಹಾಕ್ತೀವಿ. ಇಲ್ಲ, ಪಕ್ಷದ ಪ್ರಕಾರ ಗೆದ್ದ 24 ತಾಸಿನಲ್ಲಿ ಎಲ್ಲರೂ ಮಂತ್ರಿ ಆಗ್ತಾರೆ ಅಂತ ಹೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಎಲ್ಲಾ ಉಪಚುನಾವಣೆ ಕ್ಷೇತ್ರ ಯಾರ್ಯಾರು ಗೆಲ್ತಾರೆ ಉಪಚುನಾವಣೆ ಗೆದ್ದ ತಕ್ಷಣ ಮಂತ್ರಿ ಆಗ್ತಾರೆ. ಇಲ್ಲ, ಮಾಡ್ತೀನಿ ಅಂದರು, ಯಾವಾಗ ಎಕ್ಸ್ಪಾನ್ಷನ್ ಅವಾಗ ಮಾಡ್ತಾರೆ. ಒಮ್ಮಿ ಅವ್ರು ಮಾತಾಡ್ಯಾರ, ಅದ್ರ ಮ್ಯಾಗ ನಾ ಒಟ್ಟು ಒಂದು ಶಬ್ದ ಕೂಡ ಮಾತಾಡಿಲ್ಲ. ಒಮ್ಮಿ ಅವರು ಹೇಳ್ಯಾರ, ನಿಮಗ್ ಮಾಡ್ತೀವತ್ರಿ, ಒಮ್ಮಿ ಹೇಳ್ಯಾರ, ಮಾತು ಕೊಟ್ಟರು, ನಂತರ ನಾವು ಅದ್ರ ಬಗ್ಗೆ ಏನು ಎಂದು ಮಾತಾಡಿಲ್ಲ. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಕಲಬುರಗಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಕಲಬುರಗಿಯ ಡಾಕ್ಟರ್ SM ಪಂಡಿತ ರಂಗಮಂದಿರದಲ್ಲಿ ಮಹಾಯೋಗಿ ವೇಮನ್ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಕಲಬುರಗಿ ದಕ್ಷಿಣ ಕ್ಷೇತ್ರದ ಶಾಸಕ ದತ್ತಾತ್ರೇಯ ಪಾಟೀಲ್ ಹಾಗೂ ಅತಿಥಿ ಗಣ್ಯರು ಮಹಾಯೋಗಿ ವೇಮನ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕಲಬುರಗಿ ದಕ್ಷಿಣ ಕ್ಷೇತ್ರದ ಶಾಸಕ ದತ್ತಾತ್ರೇಯ ಪಾಟೀಲ್, ಮುಂದಿನ ದಿನಗಳಲ್ಲಿ ಮಹಾಯೋಗಿ ವೇಮನ್ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುವುದು.
ಹಾಗೆಯೇ ಎಲ್ಲ ಶರಣ ವ್ಯಕ್ತಿಗಳ ಮೂರ್ತಿಗಳನ್ನು ಶರಣ ಬಸವೇಶ್ವರ ಅಪ್ಪ ಕೆರೆಯ ಪಕ್ಕದಲ್ಲಿ ಬರುವ ದಿನಗಳಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುವುದು ಎಂದು ಹೇಳಿದರು. ಇವತ್ತು ದೇವರ ಮಹಾದುರ್ಗ ಜಯಂತಿ ಆಚರಣೆ ಸಂದರ್ಭದಲ್ಲಿ ಇಡೀ ಸಮಾಜದಲ್ಲಿ ಬಹಳಷ್ಟು ಕಠೋರತೆಯಿಂದ ತಮ್ಮ ವಚನದ ಮುಖಾಂತರ ಸಮಾಜದಲ್ಲಿರುವಂತಹ ಅಂಕು ಡಂಕುಗಳನ್ನ ತಿದ್ದುವಂತಹ ಕೆಲಸ ಮಾಡಿರುವಂತಹ ಗುರುಗಳು ಯಾರಾದ್ರೆ ಅದು ನಮ್ಮ ಬೇಮನ್ ಮಹಾಗುರುಗಳು ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ನಾವು ಬಹಳಷ್ಟು ವಚನಗಳನ್ನ ನೋಡಿದ್ದೇವೆ, ಆದ್ರೆ ವಚನಗಳು ಕೂಡ ಬಹಳ ಮೃದುವಾಗಿ ಹೇಳುವಂತವರು ಕೂಡ ವಚನಗಳ ಸಾಹಿತ್ಯದಲ್ಲಿ ಬಹಳಷ್ಟು ಮೃದು ವಚನಗಳು ಕೂಡ ಇದ್ದಾವೆ. ಆದ್ರೆ ಬೇಮನ ಮಹಾಗುರುಗಳು ಆತರ ಇರಲಿಲ್ಲ. ಬೇಮನ ಮಹಾಗುರುಗಳು ಎಲ್ಲಿ ಇದ್ರು ಕೂಡ ಬಹಳ ನೇರವಾಗಿ ಮತ್ತು ಬಹಳ ಮನಸ್ಸಿಗೆ ಹತ್ತು ಹೋಗ್ತಾರ. ಅಂದ್ರೆ ಬದಲಾವಣೆಯನ್ನ ಅವರ ವಚನಗಳನ್ನ ಓದಿದ್ರೆ ನಿಜಕ್ಕೂ ನಾವು ಯಾವ ರೀತಿ ಬಾಳ್ತಾ ಇದ್ದೇವೆ ಈ ಸಮಾಜದಲ್ಲಿ ಅಂತ ಅನ್ನೋದನ್ನ ನಾವು ಆ ವಚನಗಳನ್ನ ನೋಡಿದಾಗ ನಮ್ಗೆ ಅನಿಸುತ್ತೆ. ನಾವು ಕೂಡ ಬದಲಾವಣೆ ಆಗ್ಬೇಕು ಅಂತ ಅನ್ನೋದನ್ನ ಅವರಿಗೆ ಅವರ ವಚನಗಳನ್ನ ಓದಿದಾಗ ನಮ್ಗೆ ಕೇಳಿದ್ರೆ ನಮ್ಮ ಕಲಬುರಗಿಯನ್ನು ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ವಿಜೃಂಭಣೆಯಿಂದ ನಡೀಬೇಕು ಅಂತ ಅನ್ನೋದು ನಮ್ಮೆಲ್ಲರ ಆಸೆ ಆಗಿದೆ. ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಜಿಲ್ಲಾಡಳಿತ ಮತ್ತು ನಮ್ಮ ಕಡೆಯಿಂದ ಕೂಡ ಸಂಪೂರ್ಣವಾಗಿ ಸಹಕಾರವನ್ನು ನಾವು ನೀಡಿದ್ದೇವೆ ಅಂತ. ಇದೇ ಸಂದರ್ಭದಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕಿಯಾದ ಡಾಕ್ಟರ್ ಶೈಲಜಾ ಎನ್ ಬಾಗೇವಾಡಿ ಮಾತನಾಡಿ, ಮಹಾಯೋಗಿ ವೇಮನ್ ಪದ್ಯಗಳನ್ನ ಮುಂಬರುವ ದಿನಗಳಲ್ಲಿ ಪಠ್ಯಕ್ರಮದಲ್ಲಿ ಅಳವಡಿಸಬೇಕೆಂದು ಆಗ್ರಹಿಸಿದರು. ವೇದಿಕೆಯ ಮೇಲೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕೊಟ್ರೇಶ್ ಮರಬನಹಳ್ಳಿ, ಡಾಕ್ಟರ್ ಶೈಲಜಾ ಇತರರು ಇದ್ದರು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಾಂಬಾ ಗ್ರಾಮದಲ್ಲಿ ಬಂಗಾರ ಅಂಗಡಿಗಳು ಹಾಗೂ ಹಲವಾರು ಮನೆಗಳ ಮೇಲೆ ಕಳ್ಳತನ ಮಾಡಿ ಬಂಗಾರದ ಅಂಗಡಿಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನ ಹಲವಾರು ಮನೆಗಳ ಮುಂದೆ ಇದ್ದ ಬೈಕ್ ದೋಚಿಕೊಂಡು ಪರಾರಿಯಾದ ಘಟನೆ ನಡೆದಿದೆ. ಹೌದು, ಇಂಡಿ ತಾಲೂಕಿನ ತಾಂಬಾ ಗ್ರಾಮದಲ್ಲಿ ಸರಣಿ ಕಳ್ಳತನವಾಗಿದ್ದು ಸಿಸಿ ಕ್ಯಾಮೆರಾ ಮುರಿದು ಸೇವಾಲಾಲ್ ಜುವೆಲರ್ಸ್ ಅಂಗಡಿಯ ಬೀಗ ಮುರಿದು 6 ಕೆಜಿ ಬೆಳ್ಳಿ, ಬಂಗಾರದ ಆಭರಣಗಳು, 50,000 ರೂಪಾಯಿಗಳು ಕಳ್ಳತನವಾಗಿದೆ. ಅಂಬಾ ಭವಾನಿ ಜುವೆಲರ್ಸ್, ಧನಶ್ರೀ ಜುವೆಲರ್ಸ್, ಗುಣಕಿಯವರ ಕಿರಾಣಿ ಅಂಗಡಿ, ಗುರ್ರಪ್ಪ ಮದಬಾವಿ, ಈರಣ್ಣ ರೇವಪ್ಪ ನಂದರ್ಗಿ, ಮಲ್ಲವ್ವ ಷಣ್ಮುಖ ಹೊರ್ತಿ, ಸಿದ್ದಪ್ಪ ಕಲ್ಲೂರ್, ಸಿದ್ದರಾಮಪ್ಪ ಮಾದೇವ, ಗಜಾಕೋಶ ಇವರುಗಳ ಮನೆಯಲ್ಲಿದ್ದ ಟ್ರೆಜರಿಯ ಕೀಲಿ ಮುರಿದು ಮನಸ್ಸಿಗೆ ಬಂದಂತೆ ಮನೆಯಲ್ಲಿದ್ದ ಸಾಮಾನುಗಳು ಎಸೆದು ಹೋಗಿದ್ದಾರೆ. ಮತ್ತು ರಮೇಶ್ ಬಡದಾಳ್ ಅವರ ಹೊಸ ಹೋಂಡಾ ಸೈನ್ ಬೈಕ್ ಹಾಗೂ ಪೋಸ್ಟ್ ಆಫೀಸ್ ಕೀಲಿ ಮುರಿದು ಕಾಗದ ಪತ್ರಗಳನ್ನ ಚಲ್ಲಾಪಿಲ್ಲಿ ಮಾಡಿದ್ದಾರೆ. ಅಪಾರ ಹಣ, ಒಡವೆ, ಕಿರಾಣಿ ಸಾಮಾನುಗಳನ್ನ ದೋಚಿಕೊಂಡು ಪರಾರಿಯಾಗಿದ್ದಾರೆ ಎಂದು ಜನರು ಕಣ್ಣೀರಿಟ್ಟಿದ್ದಾರೆ. ಶೀಘ್ರಗತಿಯಲ್ಲಿ ಕಳ್ಳರನ್ನ ಪತ್ತೆ ಹಚ್ಚಬೇಕು, ನಮಗೆ ನ್ಯಾಯ ಕೊಡಿಸಬೇಕೆಂದು ಜನರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಗ್ರಾಮೀಣ ಪೊಲೀಸ್ ಠಾಣೆಯ PSI ಈ ಘಟನೆಯ ಸಂಪೂರ್ಣ ಮಾಹಿತಿ ಕಲೆ ಹಾಕಿದ್ದಾರೆ ಎಂದು ತಿಳಿದು ಬಂದಿದೆ. ಕಿಲೋ ಬೆಳ್ಳಿ, ಬೆಳ್ಳಿ ಒಂದು 6 ಕೆಜಿ ಒಳ್ಳೆ. ಎಷ್ಟು ಸುಮಾರಿಗೆ ಇದು? ಇದು 3 ಸುಮಾರಿಗೆ. 3 ಸುಮಾರಿಗೆ ಎಷ್ಟು ತೊಲೆ ಹೋಗಿದೆ? 2 ತೊಲೆ. ಎರಡು ತೊಲೆ ಬಂಗಾರದ ಏನು ಅದರ? ಅವು ಅರ್ಧಾರ್ಧ ತೊಲೆ ಕಿವೇನಿದ್ದು ರೀ ಬೆಳ್ಳಿ ಏನು? ಅರ್ಧಾರ್ಧ ತೊಲೆ ಇದೆ. ಒಂದು ಹಚ್ಚಗಡ್ಡೆ ತಿಜು ನೋಡಿದ್ರೆ ಹಚ್ಚಗಡೆ ಒಂದು ರೀ, ಅದ್ರಾಗ ಇದು ಇದ್ರಿ ಮುರುಗು ರೀ ಕಿವೇನ್ ರೀ ಮುರುಗು. ಒಂದು ಬೆಳ್ಳಿ ತಾಟ ಬಾಟ್ಲ್ ರೀ, ಒಂದು ಬೆಳ್ಳಿ ಗ್ಲಾಸ್. ಈಗ ಬಂಗಾರ ಬಂಗಾರ ಅರ್ಧಾರ್ಧ ತೊಲೆ 2 ಉಂಗ್ರ ರೀ, ಅರ್ಧಾರ್ಧ ತೊಲೆ 2 ಕಿವೇನ್ ರೀ. ಜೇವರ್ಗಿಯ ಮಿನಿ ವಿಧಾನಸೌಧದಲ್ಲಿ ತಾಲೂಕಾಡಳಿತ ವತಿಯಿಂದ ಮಹಾಕವಿ ವೇಮನ್ ಜಯಂತಿಯನ್ನು ಆಚರಿಸಲಾಯಿತು. ಕಲಬುರಗಿ ಜಿಲ್ಲೆಯ ಜೇವರ್ಗಿ ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ತಹಸೀಲ್ದಾರ್ ಸಿದ್ದರಾಯ ಬೋಸ್ಗಿ ಅವರು ಕವಿ ವೇಮನರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ತಾಲೂಕಾ ಆಡಳಿತದ ವತಿಯಿಂದ ಜಯಂತಿಯನ್ನು ಆಚರಿಸಲಾಯಿತು.
ಈ ಸಂದರ್ಭದಲ್ಲಿ ವಕೀಲರಾದ ಸಿದ್ದರಾಮರೆಡ್ಡಿ ಅವರು ಮಾತನಾಡಿ, ಇಂದು ಮಹಾಕವಿ ವೇಮನರ 608ನೇ ಜಯಂತ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಿದ್ದೇವೆ. ವೇಮನರು ಚುಟುಕು ಕಾವ್ಯಗಳಿಗೆ ಹೆಸರುವಾಸಿಯಾಗಿದ್ದರು. ತ್ರಿಪದಿ ಕಾವ್ಯಗಳಲ್ಲಿ ಮೇಧಾವಿಗಳಾಗಿದ್ದಾರೆ. ಸರ್ವಸ್ವವನ್ನೇ ತ್ಯಜಿಸಿ ಸಾಹಿತ್ಯ ಲೋಕಕ್ಕೆ ದುಡಿದವರು ವೇಮನ್ ಎಂದರು. ಇವತ್ತು 608ನೇ ವೇಮನ ಜಯಂತ್ಯೋತ್ಸವವನ್ನು ನಾವಿಲ್ಲಿ ಆಚರಿಸಿದ್ದೀವಿ. ಈಗಲೇ ಜೇವರ್ಗಿ ವಿಧಾನಸೌಧದಲ್ಲಿ ವೇಮನರು 25 ಆಗಸ್ಟ್ 1652 ಸಿದ್ದಾಪುರ ಎಂಬ ಗ್ರಾಮದಲ್ಲಿ ಜನಿಸಿದರು ಮತ್ತು ಅವರು ತಮ್ಮ ಜೀವನಾದ್ಯಂತ ಕೃತಿ ಮತ್ತು ಅತಿ ಸಣ್ಣ ಕಾವ್ಯಗಳಿಗೆ ಭಾಳ ಹೆಸರುವಾಸಿಯಾದವರು. ಅದಲ್ಲದೆ ಅವರು ತಮ್ಮ ಜೀವನ ವೃತ್ತಿಯಲ್ಲಿ ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡಿ ಕೊನೆಗೆ ತಮ್ಮ ಜೀವನ ಹಂತದಲ್ಲಿ ಒಂದು ಮೂರು ಪದ್ಯಗಳ ಮೂರು ಸಾಲಿನ ಒಂದು ಪದ್ಯವನ್ನು ವಿಶ್ವದಲ್ಲಿ ಅತಿ ಚುಟುಕು ಕಾವ್ಯ ಎಂದು ಎನಿಸಿಕೊಂಡು ಬರೆದು ಹೀಗಾಗಿ ಫೇಮಸ್ ಆದರು. ವೇಮನರ ಬಗ್ಗೆ ಹೇಳೋದು ಸಿಕ್ಕಾಪಟ್ಟಿದೆ. ಆದರೂ ಕೂಡ ವೇಮನರು ಜೀವನದಲ್ಲಿ ತಮ್ಮ ಒಂದು ಕ್ಷೇತ್ರದಲ್ಲಿ ಕೃತಿ ಮತ್ತು ಕಾವ್ಯಗಳ ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರುವಾಸಿ ಮಾಡಿದರೆಂದು ಹೇಳ್ಬೋದು. ಈ ಸಂದರ್ಭದಲ್ಲಿ ಶರಣಗೌಡ ಪಾಟೀಲ್, ಅಂಬರೀಷ್ ಸಾಹುಕಾರ, ಮಲ್ಲೇಶಪ್ಪ ಗೌಡ ಮಲ್ಲಬಾದ್, ಶರಣಗೌಡ ಮಾಲಿ ಪಾಟೀಲ್, ಈರಣ್ಣ ಮಲ್ಲ, ಬಸವರಾಜ ಸರ್ಕಾರ್ ಕೋಳ್ಕೂರ್ ಹಾಗೂ ತಾಲೂಕಾ ಅಧಿಕಾರಿಗಳಾದ ಸಿದ್ದು ಪಾಟೀಲ್, ಅಶೋಕ್ ನಾಯಕ್, ಸಿಡಿಪಿಒ ಮರ್ಯಪ್ಪ ಸರಡಗಿ, ಪೀರಪ್ಪ ಜಮಾದಾರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಇನ್ನೂ ಮುಹೂರ್ತ ಕೂಡಿ ಬಂದಿಲ್ಲ. ನೂತನ ಶಾಸಕರು ಅಮಿತ್ ಶಾ ಜೊತೆ ಏನು ಮಾತನಾಡಿದ್ದಾರೋ ಗೊತ್ತಿಲ್ಲ ಎಂದು ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಹೇಳಿದರು. ಹುಬ್ಬಳ್ಳಿ ನಗರದ ಖಾಸಗಿ ಹೋಟೆಲ್ನಲ್ಲಿ ಅಮಿತ್ ಶಾ ಭೇಟಿ ಬಳಿಕ ಮಾತನಾಡಿದ ಅವರು, ಆ ವಿಚಾರ ಸಿಎಂ ಹಾಗೂ ಅಮಿತ್ ಶಾ ಅವರಿಗೆ ಬಿಟ್ಟಿದ್ದು, ಆದಷ್ಟು ಶೀಘ್ರವೇ ಸಚಿವ ಸಂಪುಟ ವಿಸ್ತರಣೆಯಾಗಲಿದೆ. ನೂತನ ಶಾಸಕರಲ್ಲಿ ಯಾವುದೇ ಅಸಮಾಧಾನವಿಲ್ಲ. ಈಗ ಮುಹೂರ್ತ ಕೂಡಿ ಬಂದಿಲ್ಲ, ಶೀಘ್ರವೇ ಸಂಪುಟ ವಿಸ್ತರಣೆಯಾಗಲಿದೆ ಎಂದರು. ಅಮಿತ್ ಶಾ ಜೊತೆ ಯಾರನ್ನು ಭೇಟಿಯಾಗಿದ್ದಾರೆ ಸರ್? ನನಗೆ ಗೊತ್ತಿಲ್ಲ. ಕಾರ್ಯಕ್ರಮದಾಗೂ ಇದ್ದೆ ಇಲ್ಲಿ. ನೀವು ಭೇಟಿಯಾದ್ರ ಜಾರಕಿಹೊಳಿ ಅವರು, ಕುಮಟಳ್ಳಿ ಅವರು, ನಾನು ಇದ್ದಾಗ ಏನು ಗೊತ್ತಾಗಿಲ್ಲ. ಭೇಟಿ ಅರವಿಂದ್ ಸರ್ ಗೊತ್ತಿರೋದಿಲ್ಲ. ಭೇಟಿಯಾದ್ರೆ ಸರ್ ನಾ ಇದ್ದಾಗ ಬಿಸಿ ಪಾಟೀಲ್ ಭೇಟಿಯಾದ್ರು. ಅಲ್ಲ, ಇವರು ಜಾರಕಿಹೊಳಿ ಅವರು, ಅಮಿತ್ ಶಾ, ನಾ ಅವ್ರದ್ದ ಇಲ್ಲಿ ಬಿಸಿ ಪಾಟೀಲ್ ಭೇಟಿಯಾದ್ರು. ಯಾರ್ಯಾರು ಇದೇ ವೇಳೆ ಮಾತನಾಡಿದ ಮತ್ತೋರ್ವ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ, ಧನುರ್ಮಾಸ ಇದ್ದಿದ್ದಕ್ಕೆ ಸಂಪುಟ ವಿಸ್ತರಣೆಯಾಗಿಲ್ಲ, ಸಿಎಂ ವಿದೇಶ ಪ್ರವಾಸದಿಂದ ಬಂದ ನಂತರ ಸಂಪುಟ ವಿಸ್ತರಣೆಯಾಗಲಿದೆ ಎಂದರು. ಅಮಿತ್ ಶಾ ಇವತ್ತು ಸಮಸ್ಯೆಗಳನ್ನು ಆಲಿಸಿದ್ದಾರೆ, ಹಲವಾರು ಸಮಸ್ಯೆಗಳು ಬಂದಿವೆ, ಸಂಪುಟ ವಿಸ್ತರಣೆ ಬಗ್ಗೆ ಮಾತನಾಡಿಲ್ಲ. ಆದಷ್ಟು ಬೇಗ ಸಂಪುಟ ವಿಸ್ತರಣೆ ಆಗುತ್ತದೆ. ಶಾಸಕ ರಮೇಶ್ ಜಾರಕಿಹೊಳಿ ಅಮಿತ್ ಶಾರನ್ನು ಭೇಟಿಯಾಗಿದ್ದಾರೆ. ಅವರು ಭೇಟಿಯಾದಾಗ ನಾನಿದ್ದೆ ಎಂದು ಸ್ಪಷ್ಟಪಡಿಸಿದರು. ಪ್ರತಿಯೊಂದು ಡೆಲಿಗೇಷನ್ ಅಟೆಂಡ್ ಮಾಡಿಕೊಂಡು ಅವ್ರದ್ದು ಮನವಿಗಳನ್ನು ಸ್ವೀಕಾರ ಮಾಡಿದರು. ಅದಕ್ಕೆ ಪರಿಹಾರ ಕಡಿಸ್ಲಿಕ್ಕೆ ಏನೇನು ಮಾಡಬೇಕು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳಿಲ್ಲಲ್ಲ, ಹೋದ್ರು ಮುಖ್ಯಮಂತ್ರಿಗಳು, ನಾಳೆ ಅವರು ಹೊರದೇಶಕ್ಕೆ ಹೋಗೋದ್ರಿಂದ ಅವ್ರು ಹೋದರು. ಬರೀ ಈಗ ಒಂದು ಕಾರ್ಯಕರ್ತರ ಸಭೆ ಇದೆ, ಆ ಸಭೆ ಅಟೆಂಡ್ ಮಾಡ್ತಾರೆ. ಈಗ ಬರೀ ಡೆಲಿಗೇಷನ್ಗಳು ಯಾವ ಬಂದಿದ್ರು, ಎಲ್ಲ ಡೆಲಿಗೇಷನ್ಗಳು ಅಟೆಂಡ್ ಮಾಡಿದ್ರು. ಸುಮಾರು ಒಂದು 25-30 ಡೆಲಿಗೇಷನ್ ಇದ್ದು 25-30 ಡೆಲಿಗೇಷನ್ ಅಟೆಂಡ್ ಮಾಡಿದ್ರು. ಆ ಭಾಗ ಶಾಸಕರದೆಲ್ಲ ಕೂಡ್ತಾರೆ, ಮತ್ತು ಅದ್ರ ಬಗ್ಗೆ ಚರ್ಚೆ ಮಾಡಿ. ಗೊತ್ತಿಲ್ಲ ಸರ್, ನಾನು ನನಗೆ ಗೊತ್ತಿಲ್ಲ. ಬಂದು ಭೇಟಿ ನಾ ಇದ್ದಿಲ್ಲ, ಬಂದು ಭೇಟಿ ಅಧ್ಯಕ್ಷರು ಭೇಟಿ ಅವರು ಹಣದ ಶಾಸಕರು ಬೇಸಗೊಂಡ್ರೆ ಸರ್ ಮಾಡ್ತಾರೆ, ಆದಷ್ಟು ಬೇಗನೆ ಮಾಡ್ತಾರೆ. ಈಗ ಮುಖ್ಯಮಂತ್ರಿಗಳು ಹೊರದೇಶಕ್ಕೆ ಹೋಗಿ ಬಂದಮೇಲೆ ಅದ್ರ ಬಗ್ಗೆ ಚಿಂತನೆ ಮಾಡ್ತಾರೆ. ಅದು ಧನುರ್ಮಾಸ ಇತ್ತಲ್ಲ, ಒಂದು ತಿಂಗಳು ಸರಿ ಇದ್ದ ದಿವಸ, ಅದ್ರ ಸಲುವಾಗಿ ಆ ದಿವಸ ಕಳೀತೀವ, ಇನ್ನು ಕೆಲವು ದಿವಸದಾಗ ಮಾಡ್ತೀವಿ. ಕಳೆದ 4 ದಶಕಗಳಿಂದ ಹೋರಾಟ ನಡೆಸಿರುವ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿಗೆ ಕೂಡಲೇ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಮಹದಾಯಿ ಹೋರಾಟಗಾರರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಹುಬ್ಬಳ್ಳಿ ನಗರದ ಡೆನಿಸನ್ ಹೋಟೆಲ್ನಲ್ಲಿ ಮನವಿಯನ್ನ ಸಲ್ಲಿಸಿದರು. ಮಹದಾಯಿ ಯೋಜನೆಗೆ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸುವಲ್ಲಿ ಆಗುತ್ತಿರುವ ವಿಳಂಬವನ್ನ ಕೂಡಲೇ ಬಗೆಹರಿಸುವ ಕುರಿತು ಕೇಂದ್ರ ಸರ್ಕಾರ ಚಿಂತನೆ ನಡೆಸಬೇಕು. ಅಲ್ಲದೆ 3 ರಾಜ್ಯದ ಜೊತೆಗೆ ಸಮಾಲೋಚನೆ ನಡೆಸಿ ರಾಜ್ಯದ ಜನತೆಯ ಹಿತವನ್ನ ಕಾಪಾಡಬೇಕು ಎಂದು ಈ ಮೂಲಕ ಒತ್ತಾಯಿಸಲಾಯಿತು. ಈ ವೇಳೆ ಸುಭಾಷ್ ಚಂದ್ರಗೌಡ ನೇತೃತ್ವದಲ್ಲಿ ಹಸಿರು ಶಾಲು ಹಾಕಿ ಸನ್ಮಾನಿಸಿ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಹದಾಯಿ ಹೋರಾಟಗಾರರು ಭಾಗವಹಿಸಿದ್ದರು. ಕರ್ನಾಟಕ ಸರ್ಕಾರಕ್ಕೆ ಸವಾಲ್ ಹಾಕಿ ಬೆಳಗಾವಿ ನಗರಕ್ಕೆ ಬಂದಿದ್ದ ಶಿವಸೇನೆ ಮುಖಂಡ ಸಂಜಯ್ ರಾವತ್ ಪೊಲೀಸರ ಖಡಕ್ ಎಚ್ಚರಿಕೆ ಹಿನ್ನೆಲೆ ಇಂದು ಮುಂಬೈಗೆ ಮರಳಿದರು. ಸಾಮ್ರಾ ವಿಮಾನ ನಿಲ್ದಾಣದ ಮೂಲಕ ರಾವತ್ ಮುಂಬೈಗೆ ಪ್ರಯಾಣ ಬೆಳೆಸಿದರು. ನಿನ್ನೆ ರಾತ್ರಿ ಬೆಳಗಾವಿಯ ಮೇರಿಯಟ್ ಹೋಟೆಲ್ನಲ್ಲಿ ತಂಗಿದ್ದ ಶಿವಸೇನೆ ಮುಖಂಡ ರಾವತ್
ಎಂದು ಬೆಳಗ್ಗೆ ಪೊಲೀಸ್ ಭದ್ರತೆಯೊಂದಿಗೆ ಹೋಟೆಲ್ನಿಂದ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದರು. ಖಾಸಗಿ ಕಾರ್ಯಕ್ರಮ ನಿಮಿತ್ತ ನಗರಕ್ಕೆ ಆಗಮಿಸಿದ ಶಿವಸೇನೆ ಮುಖಂಡನಿಗೆ ನಗರ ಪೊಲೀಸರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಷರತ್ತುಬದ್ಧ ಅನುಮತಿಯನ್ನು ನೀಡಿದರು. ಗಡಿ ವಿವಾದ ಪ್ರಚೋದನಕಾರಿ ಭಾಷಣ ಮಾಡದಂತೆ ಸಂಜಯ್ ರಾವತ್ಗೆ ಪೊಲೀಸರು ಖಡಕ್ ಎಚ್ಚರಿಕೆಯನ್ನು ನೀಡಿದರು. ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ಕೌರವ ಪಾಂಡವರ ಯುದ್ಧವಲ್ಲ. ಕರ್ನಾಟಕ ಮಹಾರಾಷ್ಟ್ರ ಗಡಿ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿದೆ. ಮಹಾರಾಷ್ಟ್ರ ಸರ್ಕಾರ ಉತ್ತಮ ವಕೀಲರನ್ನು ನೇಮಿಸಿದೆ. ಸುಪ್ರೀಂ ಕೋರ್ಟ್ ಏನು ತೀರ್ಪು ನೀಡುತ್ತೆ ನೋಡೋಣ ಎಂದು ಶಿವಸೇನೆ ಮುಖಂಡ ಸಂಜಯ್ ರಾವತ್ ಹೇಳಿದರು. ಬೆಳಗಾವಿಯ ಗೋಗಟ್ಟೆ ರಂಗಮಂದಿರದಲ್ಲಿ ಆಯೋಜಿಸಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಮರಾಠಿ ಸಾಹಿತ್ಯ ಲೋಕಕ್ಕೆ ಕರ್ನಾಟಕದವರ ಕೊಡುಗೆ ಅಪಾರವಾಗಿದೆ. ಕರ್ನಾಟಕದ ಪಂಡಿತ್ ಭೀಮಸೇನ ಜೋಶಿ ಎರಡು ರಾಜ್ಯಕ್ಕೆ ಸಂಬಂಧಿಸಿದವರು ಎಂದರು. ಅಷ್ಟೇ ಅಲ್ಲದೆ ಕಾಂಗ್ರೆಸ್ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಹಾಡಿ ಹೊಗಳಿದ ಸಂಜಯ್ ರಾವತ್, ಮಹಾರಾಷ್ಟ್ರದಲ್ಲಿ ಶಿವಸೇನೆ ನೇತೃತ್ವದ ಸರ್ಕಾರ ಬರಲು ಖರ್ಗೆ ಅವರ ಕೊಡುಗೆ ಅಪಾರವಾಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಮಹಾರಾಷ್ಟ್ರ ಕಾಂಗ್ರೆಸ್ನ ಉಸ್ತುವಾರಿಯಾಗಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಯಲ್ಲಿ ನಾನು ಮರಾಠಿಯಲ್ಲಿ ಮಾತನಾಡುತ್ತೇನೆ ಅಂತಾನು ತಿಳಿಸಿದರು. ಕನ್ನಡ ಭಾಷೆ ಕಂಚಿ ಗಳಿಸೋ ಹೋಗು ನಾಯಿ ಕಂಚಿ ಸಂಸ್ಕೃತಿ ಟಿಕಾಲು ಆಮಚ್ಯಾ ರಾಜ್ಯಾಮಧ್ಯೆ ತ್ಯಾಸಾಠಿ ಆಮ್ಹಿ ಅನುದಾನ ದೇತೋ ಸಗಳಿ ಮದತ್ ದೇತೋ ಇಮ್ಮಿ ಅನೇಕ ದಾಯಕರನ್ನ ರಾಜ್ಯ ಕರ್ತನ ಸಾಧಿಸ. ಆತಾ ತುಮಚೆ ಮಲ್ಲಿಕಾರ್ಜುನ್ ಖರ್ಗೆ ಇಕಡೆ ಆಯ್ತು ಮಹಾರಾಷ್ಟ್ರದ ಇಂಚಾರ್ಜ್ ಆಯ್ತು ಕಾಂಗ್ರೆಸ್ ಆಮ್ಹಿ ತೆಗೆ ಸ್ವಾಗತ ಕರ್ತ आणि आम्ही त्यांच्याशी मराठी संवाद साधतो. महाराष्ट्रातलं सरकार बनवताना हे शिवसेनेच्या नेतृत्वाखाली खरगे साहेबांचं फार मोठं योगदान होतं. आम्ही त्यांच्याशी संवाद करू होतो आणि शुद्ध मराठीत करत होतो आणि ते आमच्याशी दिल्लीला जरी बेस्ट भेटले तर आम्ही मराठीत बोलतो. ಕೇಂದ್ರ ರಾಜ್ಯ ಸರ್ಕಾರ ಅನುಷ್ಠಾನಗೊಳಿಸಿರುವ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಪ್ರತಿಯೊಬ್ಬರು ಶ್ರಮಿಸಬೇಕು ಎಂದು ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಹೇಳಿದರು. ಹೌದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಪಟ್ಟಣದಲ್ಲಿರುವ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಮ್ಮಿಕೊಂಡ ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ತಿಳಿಸಿದರು. ಪೋಲಿಯೋ ಮುಕ್ತಗೊಳಿಸಲು ಪೋಲಿಯೋ ಲಸಿಕೆ ಅಭಿಯಾನಕ್ಕೆ ಚಾಲನೆಯನ್ನು ನೀಡಲಾಗಿದೆ. ಕ್ಷೇತ್ರದಲ್ಲಿ 3 ದಿನಗಳವರೆಗೆ ನಡೆಯಲಿರುವ ಲಸಿಕೆ ಅಭಿಯಾನದಲ್ಲಿ ಒಟ್ಟು 30,849 ಮಕ್ಕಳಿಗೆ ಲಸಿಕೆ ಹಾಕುವ ಗುರಿ ಹೊಂದಿದ್ದು 328 ಬೂತ್ ತೆರೆಯಲಾಗಿದೆ. ಪ್ರತಿಯೊಂದು ಗ್ರಾಮೀಣ ಪ್ರದೇಶಗಳಲ್ಲಿ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಮನೆ ಮನೆಗಳಿಗೆ ತೆರಳಿ 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ತಪ್ಪದೇ ಪೋಲಿಯೋ ಹನಿ ಹಾಕಿ ಯಶಸ್ವಿಗೊಳಿಸಬೇಕು ಎಂದು ಮಾತನಾಡಿದರು. ಇಮ್ಯುನೈಸೇಷನ್ ಸಿಗುತ್ತೆ ನೋಡಿ ಇಮ್ಯುನಿಟಿ. ಸೊ ಇವಾಗ ನಮ್ಗೆ ಇಂಡಿಯಾ ಎರಡಿಕೇಟ್ ಆಗಿದೆ WHO ಪ್ರಕಾರ. ಮುಂಚೆ ಎರಡು ಟೈಮ್ ನಡೀತಿತ್ತು, ನಿಯರ್ಲಿ 3 ರೌಂಡ್ ಇರ್ತಿತ್ತು, ಆಮೇಲೆ ಥರ್ಡ್ ಆಗಿತ್ತು, ಆಮೇಲೆ ಇವಾಗ 1 ರೌಂಡ್ ಮಾಡಿದ್ದಾರೆ. ಇವಾಗ ಚಿಂಚೋಳಿ ತಾಲೂಕು ಹಾಸ್ಪಿಟಲ್ ಇವಾಗ ಡೆವಲಪ್ ಆಗ್ತಿದೆ ಇನ್ನು. ಇವಾಗ ಯಾಕಂದ್ರೆ ನಮ್ TH ಅವರು ಮಾತಾಡ್ತಾರೆ, ಇವಾಗ ಡೆಲಿವರಿ ಕೇಸಸ್ ಜಾಸ್ತಿ ಆಗಿದೆ ಇಲ್ಲಿ, ಡೆಲಿವರಿ ಕೇಸಸ್ ಜಾಸ್ತಿ ಆಗ್ತಿದೆ. ಮತ್ತೆ ನಮ್ಮ ಪೀಡಿಯಾಟ್ರಿಷಿಯನ್ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಆರ್ಥೋಪೆಡಿಷಿಯನ್ ಬಂದಿದ್ರು, ಜಾಯಿನ್ ಆಗಿದ್ದಾರೆ. ನೆಕ್ಸ್ಟ್ ರೇಡಿಯೋಲಜಿಸ್ಟ್ ಒಬ್ರು ಬರಕ್ ರೆಡಿ ಇದ್ದಾರೆ. ರೇಡಿಯೋಲಜಿಸ್ಟ್ ಬಂದ್ರು, ಅವ್ರಿಗೂ ನಾವು TH ಅವ್ರಿಗೆ ಮಾತಾಡಿ ರೆಗ್ಯುಲರ್ ಆಗಿ ಇಲ್ಲಿ ಅಂದ್ರೆ ಫ್ರೀ ಸರ್ವಿಸ್ ಮಾಡಕ್ ರೆಡಿ ಇದ್ದಾರೆ. ಇದಕ್ಕೂ ಮುಂಚೆ ಮಕ್ಕಳಿಗೆ ಪೋಲಿಯೋ ಹನಿ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಆರೋಗ್ಯಾಧಿಕಾರಿ ದೀಪಕ್, ತಾಲೂಕು ಪಂಚಾಯತ್ ಅಧ್ಯಕ್ಷ ರೇಣುಕಾ ಚವ್ಹಾಣ್, ಡಾಕ್ಟರ್ ಸಂತೋಷ್ ಪಾಟೀಲ್, ಡಾಕ್ಟರ್ ಸಂಜಯ್ ಗೋಳೆ, PLD ಬ್ಯಾಂಕ್ ಅಧ್ಯಕ್ಷ ಜಗದೀಶ್ ಸಿಂಗ್ ಠಾಕೂರ್, ಪ್ರಮೀಳ, ಸಂತೋಷ್ ಗಡಂತಿ, ಶ್ರೀಮಂತ್ ಕಟ್ಟಿಮನಿ, ರಾಜು ಪವಾರ್, ಅಶೋಕ್ ಚವ್ಹಾಣ್, ಅಭಿಷೇಕ್ ಮಲಕನೂರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಜೇವರ್ಗಿಯಾದ್ಯಂತ ಪೋಲಿಯೋ ಬೂತ್ಗಳಲ್ಲಿ ನಡೆಯುತ್ತಿದ್ದು, ತಹಸೀಲ್ದಾರ ಸಿದ್ದರಾಯ ಬೋಸ್ಕಿ ಅವರು ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಹೌದು, ಕಲಬುರಗಿ ಜಿಲ್ಲೆಯ ಜೇವರ್ಗಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿದ ಮಗುವಿನಿಂದ 5 ವರ್ಷದ ಒಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಎಲ್ಲಾ ಅಧಿಕಾರಿಗಳು ಸೇರಿಕೊಂಡು ಆಸ್ಪತ್ರೆಯಲ್ಲಿನ ಪ್ರತಿಯೊಂದು ವಾರ್ಡ್ಗಳಿಗೂ ತೆರಳಿ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿರುವುದು ವಿಶೇಷವಾಗಿತ್ತು. WHO ಅಧಿಕಾರಿಗಳಾದ ಅನಿಲ್ ಕುಮಾರ್ ತಾಳಿಕೋಟಿ ಅವರು ಮಾತನಾಡಿ, ಈ ದಿನ ಪ್ರತಿ ಮಕ್ಕಳಿಗೂ ಪೋಲಿಯೋ ಲಸಿಕೆ ಹಾಕುವ ಬೂತ್ಗಳಿಗೆ ಕರೆದುಕೊಂಡು ಹೋಗಿ ಲಸಿಕೆಯನ್ನ ಹಾಕಿಸಬೇಕು ಎಂದು ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿಕೊಂಡ್ರು. ಆಕ್ಟಿವಿಟಿ ಸೊ ಜೇವರ್ಗಿಯ ಎಲ್ಲ ನಾಗರಿಕರಿಗೆ ಒಂದೇ ವಿನಂತಿ, ಇವತ್ತಿನ ಈ ಬೂತ್ ಏನಿರುತ್ತೆ ಪಲ್ಸ್ ಪೋಲಿಯೋದು, 5 ವರ್ಷದ ಒಳಗಡೆ ಇರೋ ಎಲ್ಲ ಮಕ್ಕಳಿಗೆ ಬೂತಿಗೆ ಬಂದು ಲಸಿಕೆ ಹಾಕಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಸೊ
ಮನೆಗೆ ಬರೋದು ಕಾಯ್ಬೇಡ್ರಿ, ಎಲ್ಲರೂ ಬೂತಿಗೆ ಬಂದು ಹಾಕೊಂಡ್ರೆ ಈ ಕಾರ್ಯಕ್ರಮ ಸಕ್ಸಸ್. ನಂತರ ತಾಲೂಕು ಆರೋಗ್ಯ ಅಧಿಕಾರಿಯಾದ ಸಿದ್ದು ಪಾಟೀಲ್ ಅವರು ಮಾತನಾಡಿ, ಪೋಲಿಯೋ ಲಸಿಕೆ ಹಾಕಿಕೊಳ್ಳುವುದರಿಂದ ಶಾಶ್ವತ ಅಂಗವೈಕಲ್ಯ ದೂರವಾಗುತ್ತದೆ. ಇವತ್ತು ಬೂತ್ ಡೇ ಎಂದು ಮಾಡಲಾಗುತ್ತಿದ್ದು, 5 ವರ್ಷದ ಒಳಗಿನ ಮಕ್ಕಳನ್ನ ಅಂಗನವಾಡಿಗಳಿಗೆ ಕರೆದುಕೊಂಡು ಹೋಗಿ ಲಸಿಕೆಯನ್ನ ಹಾಕಿಸಿಕೊಳ್ಳಿ, ಜೊತೆಗೆ ಜನರಲ್ಲಿನ ಮೌಢ್ಯತೆಯನ್ನ ದೂರಗೊಳಿಸಿ ಈ ಒಂದು ಲಸಿಕೆಗಳನ್ನ ತಮ್ಮ ಮಕ್ಕಳಿಗೆ ಹಾಕಿಸಿದ್ರೆ ಉಜ್ವಲ ಭವಿಷ್ಯ ನಿಮ್ಮ ಮಕ್ಕಳದಾಗಿರುತ್ತದೆ. ಜೇವರ್ಗಿ ತಾಲೂಕನ್ನ ಪೋಲಿಯೋ ಮುಕ್ತವನ್ನಾಗಿ ಮಾಡಲು ನಾವೆಲ್ಲರೂ ಶ್ರಮಿಸೋಣ ಎಂದರು. ಇವತ್ತು ಪಲ್ಸ್ ಪೋಲಿಯೋ ದಿನ ಇವತ್ತಿನಿಂದ 4 ದಿನ ಇರ್ತದೆ. ಇವತ್ತು ಬೂತ್ ಡೇ ಅಂದರೆ ಅಂಗನವಾಡಿಯಲ್ಲೇ ನಾವು ಮಕ್ಕಳಿಗೆ ಹಾಕ್ತೀವಿ. ಎಲ್ಲ ನಾಗರಿಕರು ತಮ್ಮ ತಮ್ಮ ಮಕ್ಕಳಿಗೆ ಅಂಗನವಾಡಿಗೆ ಕರ್ಕೊಂಡು ಬಂದು ಇವತ್ತೇ ಎಲ್ಲ ಮಕ್ಕಳಿಗೆ ಹಾಕ್ತೇವೆ ಅಂದರೆ ನಮ್ಮ ಜಿಲ್ಲೆ ಮತ್ತು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಾಗೂ ನಾವು ಬೂತ್ ಮಾಡಿರ್ತೀವಿ ರೀ, ಮತ್ತು ಎಲ್ಲ ಅಂಗನವಾಡಿ ಕೇಂದ್ರದಾಗೂ ಮಾಡಿರ್ತೀವಿ. ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಎಲ್ಲ ಕಡೆ ಇವತ್ತು ಟೀಮ್ ಮಾಡಿ ಅಂಗನವಾಡಿದಾಗ ಪೋಲಿಯೋ ಬೂದು ಹಾಕ್ತಾ ಇದ್ದಾರೆ. ಆದ ಕಾರಣ ನಮ್ಮ ಜವರಿ ತಾಲೂಕದಿಂದ ಅತಿ ಹೆಚ್ಚಾಗಿ 90% ಇವತ್ತೇ ಕವರೇಜ್ ಆಗಬೇಕಂಥೇಳಿ ನಾನು ನಾಗರಿಕರಲ್ಲಿ ಒಂದು ವಿನಂತಿಸ್ಕೊಳ್ತೀನಿ. ತಮ್ಮ ತಮ್ಮ ಮಕ್ಕಳಿಗೆ ಎಲ್ಲರಿಗೆ ಅಂಗನವಾಡಿಗೆ ತಂದು ಜೀರೋ ಟು ಫೈವ್ ಇಯರ್ಸ್ ಮಕ್ಕಳಿಗೆ ನೀವು ಎಲ್ಲ ಮಕ್ಕಳಿಗೆ ಕರ್ಕೊಂಡ್ಬಂದು ಪೋಲಿಯೋ ಹಾಕಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಸಂದರ್ಭದಲ್ಲಿ ವೈದ್ಯರುಗಳಾದ ರಾಘವೇಂದ್ರ ಕುಲಕರ್ಣಿ, ವೀರೇಶ್, ಶಿವಲಿಂಗ, ಶಿವಶರಣಪ್ಪ ಸೇರಿದಂತೆ ಬೇರೆ ಇಲಾಖೆಯ ತಾಲೂಕು ಅಧಿಕಾರಿಗಳಾದ ಪ್ರಕಾಶ್ ಎರೇಮಠ್, ಅಶೋಕ್ ನಾಯಕ್ ಹಾಗೂ ಅನೇಕರು ಭಾಗವಹಿಸಿದ್ದರು. ಒಂದೊಮ್ಮೆ ನೀವು ವಂದೇ ಮಾತರಂ ಹೇಳುವುದಿಲ್ಲ ಎಂದಾದರೆ ಭಾರತದಲ್ಲಿ ಬದುಕುವ ಹಕ್ಕು ಇರುವುದಿಲ್ಲ ಎಂದು ಕೇಂದ್ರ ಸಚಿವ ಪ್ರತಾಪ್ ಚಂದ್ರ ಸಾರಂಗಿ ಸೂರತ್ನಲ್ಲಿ ಹೇಳಿದ್ದು ಈಗ ವಿವಾದಕ್ಕೆ ಈಡಾಗಿದೆ. ಅವರು ಶನಿವಾರ ಪೌರತ್ವ ತಿದ್ದುಪಡಿ ಕಾಯ್ದೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡುತ್ತಾ ಈ ವಿಷಯವನ್ನು ಅಭಿಪ್ರಾಯವಾಗಿ ಹೇಳಿದ್ರು. 70 ವರ್ಷಗಳ ಹಿಂದೆಯೇ ಪೌರತ್ವ ತಿದ್ದುಪಡಿ ಕಾಯ್ದೆ ಜಾರಿಗೆ ಬರಬೇಕಾಗಿತ್ತು. ಆದರೆ ಕಾಂಗ್ರೆಸ್ಸಿಗರು ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ವಿಭಜನೆಯ ಪ್ರತೀಕ ಎಂಬಂತೆ ಬಿಂಬಿಸುತ್ತಿದ್ದಾರೆ. ಇದೇ ರಾಜಕಾರಣಿಗಳು ಮತ್ತು ನೇತಾರರು ಅಂದು ಧಾರ್ಮಿಕ ನೆಲೆಯಲ್ಲಿ ದೇಶ ವಿಭಜನೆ ನಡೆಯುವಾಗ ಮೌನದ ಮೊರೆ ಹೋಗಿದ್ರು ಎಂದು ಟೀಕಿಸಿದರು. ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನ್ನಲ್ಲಿ ಹಿಂದೂಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಕ್ಷೀಣಿಸುತ್ತಿದೆ. ಆ ದೇಶಗಳಲ್ಲಿ ಅವರನ್ನು ಧರ್ಮದ ನೆಲೆಯಲ್ಲಿ ಹಿಂಸಿಸಲಾಗುತ್ತಿದೆ. ಕಾಂಗ್ರೆಸ್ನವರು ಪ್ರಮಾದವೆಸಗಿದ್ದಾರೆ, ಅದನ್ನು ನಾವು ಸರಿಪಡಿಸುತ್ತಿದ್ದೇವೆ. ಈ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಅಭಿನಂದಿಸಬೇಕು ಎಂದು ಸಾರಂಗಿ ಹೇಳಿದ್ದಾರೆ. ಉಚಿತ ವಿದ್ಯುತ್ ನೀರು ಕೊಡುತ್ತೇವೆ ಎಂಬ ಭರವಸೆ ನೀಡಿ ಚುನಾವಣೆ ಗೆಲ್ಲಬಹುದೇ ಹೊರತು ಅವುಗಳೆಲ್ಲ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಲಾರವು ಎಂದು ಸಾರಂಗಿ ಹೇಳಿದ್ದಾರೆ. ಹಮನೆ ಕ್ಯಾ ಕ್ಯಾ ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್ ಮೇ ಐಸಾ ವ್ಯವಸ್ಥಾ ಜೊ ಧಾರ್ಮಿಕ ಪ್ರತಾಡನಾ ಶಿಕಾರ ಹೋತೇ ಹುಯೇ ಜೊ ಮೈನಾರಿಟಿ ಉದರ್ ಸಾಯೆ ಪೂರ್ವ ಟರ್ಮಿನಾಲಜಿ ಬಿದ್ದ ಹಿಂದೂ ಸಿಖ ಬೌದ್ಧ ಜೈನ ಪಾರ್ಸಿ ಅವ್ರ ಕ್ರಿಶ್ಚಿಯನ್ ಏ ವಾಸ್ತವಿಕತಾ ಹೇ ಓ ಮೈನಾರಿಟಿ ಹೇ ಉನ್ಕೋ ಅಧಿಕಾರ ದೇನೆ ಕೆ ಲಿಯೇ ಹಮಾರಾ ಸರ್ಕಾರ ಯೇ ಕಾನೂನ್ ಪಾಸ್ ಕ್ಯಾ ಔರ್ ಯೇ ಇಸ್ ಯೇ ತೋ ಉಸಿ ಪಾಪ ಕಾ ಪ್ರಾಯಶ್ಚಿತ್ತ ಹೈ ದೇಶ ವಿಭಾಜನ್ ಕೆ ಪಾಪ ಕಾ ಪ್ರಾಯಶ್ಚಿತ್ತ ಹೈ ಇಲ್ಲೇ ತೋ ಹಮಕೋ ಅಭಿನಂದನ್ ಕರ್ನಾ ಚಾಹಿಯೇ ನರೇಂದ್ರ ಮೋದಿ ಕೋ ಅಭಿನಂದನ್ ಕರ್ನಾ ಚಾಹಿಯೇ ಔರ್ ಯೇ ಕ್ಯೂ ಬಕವಾಸ್ ಕರ್ತೆ ಹೈ ಪಾಪ ತೋ ಉನ್ಹೋನೆ ಕಿಯೇ ಥೆ ಕಾಂಗ್ರೆಸ್ ವಾಲೋ ನೆ ಔರ್ ಪ್ರಾಯಶ್ಚಿತ್ತ ಹಮ ಕರ್ತೆ ಹೈ ಇಲ್ಲೇ ತೋ ಅಭಿನಂದನ್ ಕರ್ನಾ ಚಾಹಿಯೇ ವೋ ಕ್ಯೂ ಬಕವಾಸ್ ಕರ್ತೆ ಹೈ ಕ್ಯೂಂಕಿ ಅಪನಾ ಅಸ್ತಿತ್ವ ಸಮಾಪ್ತ ಹೋತೆ ಜಾ ರಹಾ ಹೈ ಇಸ್ಲಿಯೇ ವೋ ಆಗ ಲಗಾತೆ ಹೈ ದೇಶ್ ಮೇ ಔರ್ ಜೋ ಆಗ ಲಗಾತೆ ಹೈ ವೋ ಇಸ್ಕೋ ದೇಶ್ ಪ್ರೇಮಿ ನಹಿ ಮಂತೆ ಜಿನ್ಕೋ ಭಾರತ ಕಾ ಆಜಾದಿ ಸ್ವೀಕಾರ ನಹೀಯೇ ಅಖಂಡತಾ ಸ್ವೀಕಾರ ನಹೀಯೇ ವಂದೇ ಮಾತರಂ ಸ್ವೀಕಾರ ನಹೀಯೇ ಉನ್ಕೋ ಭಾರತ ಮೇ ರಹನೆ ಕಾ ಕೋಯಿ ಅಧಿಕಾರ ನಹೀಯೇ. ಇದಾಗಿತ್ತು ಇವತ್ತಿನ ಟೈಮ್ಸ್ ಆಫ್ ಉತ್ತರ ಕರ್ನಾಟಕ. ಹೀಗೆ ನೋಡ್ತಾ ಇರಿ. ಧನ್ಯವಾದಗಳು.